ಡಾಕ್ಟರ್ ಸೂರ್ಯನಾಥ್ ಕಾಮತ್ ಪ್ರಸಿದ್ಧ ಸಂಶೋಧಕರು ಮತ್ತು ಇತಿಹಾಸ ತಜ್ಞರು. ಇತಿಹಾಸ ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ಇವರ ಕೊಡುಗೆ ಅಪಾರ ಮತ್ತು ಅನನ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯವರಾದ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರು ಹುಟ್ಟಿದ್ದು 1937 ಏಪ್ರಿಲ್ 26. ಬಾಲ್ಯದಿಂದಲೂ ಇವರಿಗೆ ಇತಿಹಾಸ ಮತ್ತು ಸಂಶೋಧನೆ ಪ್ರೀತಿಯ ವಸ್ತು. ನಾನು ದೊಡ್ಡವನಾದಾಗ ಒಬ್ಬ ಸಾಹಿತಿ ಆಗಬೇಕು ಅನ್ನುವಂಥ ಕನಸು ಕಂಡಿದ್ದೆ. ಮತ್ತು ಸಾಹಿತಿ ಆಗಬೇಕಾದ್ರೆ ನಾನು ಹೇಗಾದರೂ ಮಾಡಿ ಎಂ ಎ ಮಾಡಬೇಕು ಅಂತ ಮನಸ್ಸಿನಲ್ಲಿತ್ತು. ಮತ್ತು ಬರಹಗಾರನಾಗಬೇಕು, ಅದಕ್ಕಾಗಿ ಎಂ ಎ ಮಾಡಬೇಕು ಅನ್ನುವಂಥ ವಿಚಾರ ಇತ್ತು. ಹೀಗಾಗಿ 1959 ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಇತಿಹಾಸ ವಿಭಾಗದಲ್ಲಿ ಎಂ ಎ ಪದವಿ ಪೂರೈಸಿದರು. ನಂತರ 1965 ಮುಂಬೈ ವಿಶ್ವವಿದ್ಯಾಲಯದಿಂದ PhD ಪದವಿ ಪಡೆದರು. ಡಾಕ್ಟರ್ ಕಾಮತ್ತರ ಪ್ರತಿಭೆ ಸಂಶೋಧನೆ ಮತ್ತು ಇತಿಹಾಸ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಪತ್ರಿಕಾ ರಂಗದಲ್ಲೂ ಇವರ ಸೇವೆಯ ಅಪಾರ. 1962 1965 ಮುಂಬಯಿಯ ಫ್ರೀ ಪ್ರೆಸ್ ಜರ್ನಲ್ ಪತ್ರಿಕೆಯಲ್ಲಿ, ಅನಂತರ ಪ್ರಸಿದ್ಧ ಕನ್ನಡ ದಿನಪತ್ರಿಕೆ ಪ್ರಜಾವಾಣಿಯ ಸಹ ಸಂಪಾದಕರಾಗಿ ಕೆಲಸ ಮಾಡಿ ಮುಂದೆ ಉತ್ಥಾನ ಮಾಸಪತ್ರಿಕೆಯ ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಡಾಕ್ಟರ್ ಕಾಮತ್ತರು 1967-68 ಬೆಂಗಳೂರಿನ ಆಚಾರ್ಯ ಪಾಠಶಾಲೆಯಲ್ಲಿ ಇತಿಹಾಸ ಉಪನ್ಯಾಸಕರಾಗಿದ್ದು 1968-1981 13 ವರ್ಷಗಳ ಕಾಲ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಇತಿಹಾಸ ಉಪನ್ಯಾಸಕರಾಗಿ ಮತ್ತು ಪ್ರವಾಚಕರಾಗಿ ಸೇವೆ ಸಲ್ಲಿಸಿದ್ದಾರೆ. ನಾನು ವಿಶ್ವವಿದ್ಯಾಲಯದಲ್ಲಿ ಇದ್ದಾಗಲೇ ಸ್ವಾತಂತ್ರ್ಯ ಸಂಗ್ರಾಮದ ಸ್ಮೃತಿಗಳು ಅಂತ 3 ವಾಲ್ಯೂಮ್ಸ್ ಮಾಡಿದೆ. 850 ಜನರನ್ನ ಇಂಟರ್ವ್ಯೂ ಮಾಡಿ 3 ಸಂಪುಟ ಒಟ್ಟಿಗೆ 3,200 ಪುಟ ಆಗುತ್ತೆ ಪಬ್ಲಿಷ್ ಮಾಡಿದೆ. ನಾನು ಕರ್ನಾಟಕದ ಹಿಸ್ಟ್ರಿಯಲ್ಲಿ ವಿಶೇಷ ಕೆಲಸ ಮಾಡಿದ್ದರಿಂದ ವಿಶ್ವವಿದ್ಯಾಲಯದಲ್ಲಿದ್ದ ನನ್ನನ್ನು ಕರ್ನಾಟಕ ಗೆಜೆಟಿಯರ್ಗೆ ಚೀಫ್ ಎಡಿಟರ್ ಅಂತ ಆಮಂತ್ರಿಸಿ ನೇಮಕ ಮಾಡಿದರು. ಮತ್ತು 2 ವರ್ಷ ರಾಜ್ಯ ಪತ್ರಾಗಾರ ಸ್ಟೇಟ್ ಆರ್ಕೈವ್ಸ್ ಅಲ್ಲಿಯೂ ಕೂಡ ನನ್ನನ್ನು ಡೈರೆಕ್ಟರಾಗಿ ಮಾಡಿದರು. ಆ ಕಾಲದಲ್ಲಿ ಮೈಸೂರು ಅರಮನೆಯ ಕಾಗದ ಪತ್ರಗಳನ್ನು ನಾನು ಅಕ್ವೈರ್ ಮಾಡಿದ್ದು ಬಹಳ ದೊಡ್ಡ ಸಾಧನೆ. ಇದಲ್ಲದೆ ನಾನು 14 ವರ್ಷ ಗೆಜೆಟಿಯರ್ನಲ್ಲಿದ್ದಾಗ 7 ಜಿಲ್ಲಾ ಗೆಜೆಟಿಯರ್ಗಳು, ರಾಜ್ಯ ಗೆಜೆಟಿಯರ್ ಇಂಗ್ಲೀಷ್ನಲ್ಲಿ 2 ವಾಲ್ಯೂಮು, ರಾಜ್ಯ ಗೆಜೆಟಿಯರ್ ಕನ್ನಡದಲ್ಲಿ 3 ವಾಲ್ಯೂಮು, ರಾಜ್ಯ ಗೆಜೆಟಿಯರಿಗೆ ದಶವಾರ್ಷಿಕ ಪುರವಣಿ, ಹ್ಯಾಂಡ್ಬುಕ್ ಆಫ್ ಕರ್ನಾಟಕ, ಹೀಗೆ ಒಟ್ಟಿಗೆ 16 ಸಂಪುಟಗಳನ್ನು 14 ವರ್ಷದಲ್ಲಿ ಮಾಡಿದ್ದೀನಿ. ಈಗ ಇವರು ವಿಶ್ರಾಂತ ಜೀವನ ಸಾಗಿಸುತ್ತಿದ್ದಾಗ್ಯೂ ವಿಭಿನ್ನ ಮತ್ತು ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿರುವ ಡಾಕ್ಟರ್ ಸೂರ್ಯನಾಥ ಕಾಮತ್ರು ಬಿಡುವಿಲ್ಲದ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಬಹುಮುಖ ಪ್ರತಿಭೆಯ ಡಾಕ್ಟರ್ ಕಾಮತರು ಸಂಶೋಧನಾಕಾರರಾಗಿ ಮತ್ತು ಇತಿಹಾಸ ತಜ್ಞರಾಗಿ ಸೇವೆ ಸಲ್ಲಿಸಿದ್ದಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿದ್ದಾರೆ. 1977 ಬೆಂಗಳೂರಿನಲ್ಲಿರುವ ಮಿಥಿಕ್ ಸೊಸೈಟಿಯ ತ್ರೈಮಾಸಿಕ ನಿಯತಕಾಲಿಕೆಯ ಸಂಪಾದಕರಾಗಿ ಕೆಲಸ ಮಾಡುತ್ತಾ ಬಂದಿದ್ದು, ಇವತ್ತಿಗೂ ಅದನ್ನು ಅಷ್ಟೇ ಮುತುವರ್ಜಿಯಿಂದ ಮುಂದುವರಿಸಿಕೊಂಡು ಬಂದಿದ್ದಾರೆ. 1986 ಇವರು ಹುಟ್ಟು ಹಾಕಿದ ಕರ್ನಾಟಕ ಇತಿಹಾಸ ಅಕಾಡೆಮಿ ಇತಿಹಾಸ ಕ್ಷೇತ್ರದಲ್ಲಿ ಉತ್ತಮ ಕೆಲಸಗಳನ್ನು ಮಾಡುತ್ತಿದೆ. ಕರ್ನಾಟಕದ ಇತಿಹಾಸವನ್ನು ಜನಪ್ರಿಯಗೊಳಿಸಲು ಈ ಅಕಾಡೆಮಿ ಪ್ರತಿವರ್ಷ ಕರ್ನಾಟಕ ವಿವಿಧ ಜಾಗಗಳಲ್ಲಿ ಇತಿಹಾಸದ ಬಗ್ಗೆ ಸಮ್ಮೇಳನಗಳನ್ನು ನಡೆಸುತ್ತಾ ಬಂದಿದ್ದು, ಅಲ್ಲಿ ಮಂಡಿಸಲ್ಪಟ್ಟ ಉತ್ತಮ ಪ್ರಬಂಧಗಳನ್ನು ಇತಿಹಾಸ ದರ್ಶನ ಎಂಬ ನಿಯತಕಾಲಿಕೆಯ ರೂಪದಲ್ಲಿ ಹೊರತರುತ್ತಿದ್ದಾರೆ. ಡಾಕ್ಟರ್ ಸೂರ್ಯನಾಥ ಕಾಮತ್ರು ಅಧ್ಯಯನ ಮತ್ತು ಸಂಶೋಧನೆ ಮಾಡಿದ್ದಷ್ಟೇ ಅಲ್ಲ, ಅವುಗಳ ಸಾರವನ್ನು ತಮ್ಮ ಬರವಣಿಗೆಗಳ ಮೂಲಕ ಮುಂದಿನ ಜನಾಂಗಕ್ಕೂ ಅನುಕೂಲವಾಗುವಂತಹ ಮಹತ್ತರ ಕೆಲಸವನ್ನು ಮಾಡಿದ್ದಾರೆ. ಕರ್ನಾಟಕದ ಸಂಕ್ಷಿಪ್ತ ಇತಿಹಾಸ, ಜಾನ್ ಫ್ಲೀಟ್, ಸ್ವಾತಂತ್ರ್ಯ ಸಂಗ್ರಾಮದ ಸ್ಮೃತಿಗಳು, ಕರ್ನಾಟಕದ ಇತಿಹಾಸ ಹಲವು ಮುಖಗಳು, ಜಾಗತಿಕ ಇತಿಹಾಸದ ರೂಪರೇಖೆಗಳು, ಸ್ವಾತಂತ್ರ್ಯ ಸಮರದ ಗೇಯಗೀತೆಗಳು, ಹೀಗೆ 10 ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಡಾಕ್ಟರ್ ಕಾಮತ್ರು ರಚಿಸಿದ ಅನೇಕ ಕೃತಿಗಳಿಗೆ ಹಲವಾರು ಪ್ರಶಸ್ತಿ ಮತ್ತು ಪುರಸ್ಕಾರಗಳು ಸಂದಿವೆ.
1975ರಲ್ಲಿ ಕರ್ನಾಟಕದ ಸಂಕ್ಷಿಪ್ತ ಇತಿಹಾಸ ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಥಮ ಬಹುಮಾನ ಬಂದಿದೆ. ಜಾನ್ ಫ್ಲೀಟ್ ಕೃತಿ ಬೆಂಗಳೂರು ವಿಶ್ವವಿದ್ಯಾಲಯದ ಸಂಶೋಧನಾ ಬಹುಮಾನ ಪಡೆದಿದೆ. ಇತಿಹಾಸದಲ್ಲಿ ಇವರು ತೋರಿದ ಉತ್ತಮ ಸಂಶೋಧನೆಗೆ ರಾಜ್ಯ ಸರ್ಕಾರ 1999ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ತುಳುವ ಸಂಶೋಧನೆಯಲ್ಲೂ ಛಾಪು ಮೂಡಿಸಿರುವ ಡಾಕ್ಟರ್ ಕಾಮತ್ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಪಡೆದುಕೊಂಡಿದ್ದಾರೆ. ಇತಿಹಾಸ ಕ್ಷೇತ್ರದಲ್ಲಿ ಅಪ್ರತಿಮ ಸೇವೆಗಾಗಿ ಡಾಕ್ಟರ್ ಕಾಮತ್ತರು ಹಲವು ಸಂಘ ಸಂಸ್ಥೆಗಳ ಹತ್ತಾರು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಡಾಕ್ಟರ್ ಕಾಮತ್ತರು ಅನೇಕ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಹೋರಾಟದ ನೆನಪುಗಳು, ಗತಕಾಲದ ಬಗ್ಗೆ ಪೂರ್ವಾಗ್ರಹ, ಮರೆತ ಸಾಮ್ರಾಜ್ಯ, ಈ ಕೃತಿಗಳು ಡಾಕ್ಟರ್ ಕಾಮತ್ತರ ಅನುವಾದ ಸಾಹಿತ್ಯಕ್ಕೆ ಹಿಡಿದ ಕನ್ನಡಿಗಳಾಗಿವೆ. ಇದಲ್ಲದೆ ಆಂಗ್ಲ ಭಾಷೆಯಲ್ಲಿ ಅನೇಕ ಸ್ವಂತ ಕೃತಿಗಳನ್ನು, ಕನ್ನಡದಲ್ಲಿ ಸೃಜನಶೀಲ ಸಾಹಿತ್ಯ ಕೃತಿಗಳನ್ನು ರಚಿಸಿರುವ ಕಾಮತ್ತರು ಎರಡೂ ಭಾಷೆಗಳಲ್ಲಿ ತಮ್ಮ ಸಂಪಾದಕತ್ವದಲ್ಲಿ ಅನೇಕ ಕೃತಿಗಳನ್ನು ಹೊರತಂದಿದ್ದಾರೆ. ಡಾಕ್ಟರ್ ಸೂರ್ಯನಾಥ ಕಾಮತ್ ಕರ್ನಾಟಕ ಇತಿಹಾಸ ಸಂಶೋಧನೆಗೆ ಜನಪ್ರಿಯತೆಯನ್ನು ತಂದುಕೊಡುವಲ್ಲಿ ಅವರು ಮಾಡಿರುವ ಸೇವೆ ಶ್ಲಾಘನೀಯ. ಇತಿಹಾಸ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸುವ ಸಲುವಾಗಿ ಬಹುಮುಖ ಪ್ರತಿಭೆಯ ಡಾಕ್ಟರ್ ಕಾಮತ್ ಟೊಂಕ ಕಟ್ಟಿ ನಿಂತಿದ್ದಾರೆ. ಹೀಗಾಗಿ ಸಂಶೋಧನಾ ಕ್ಷೇತ್ರದಲ್ಲಿ ಎಂದೂ ಮರೆಯದ ಹೆಸರಾಗಿ ಉಳಿದಿದ್ದಾರೆ ಡಾಕ್ಟರ್ ಸೂರ್ಯನಾಥ ಕಾಮತ್.